Hello everyone. Here is the summary of the poem "Whoa, what is that sound?" written by W H Auden. ಸ್ನೇಹಿತರೆ, ಈ ಒಂದು ವಿಡಿಯೋ W H Auden ರವರು ಬರೆದಿರತಕ್ಕಂಥ "ವೋ ವಾಟ್ ಈಸ್ ದಟ್ ಸೌಂಡ್" ಒಂದು ಪದ್ಯದ ಕನ್ನಡ ಸಾರಾಂಶ. ಈ ಪದ್ಯ ಒಂದು ಟ್ರಾಜಿಕ್ ಪೊಯಮ್ ಅಂತ ಹೇಳ್ಬೋದು. ಏಕಪ್ಪ ಅಂದರೆ ಇಲ್ಲಿ ಒಂದು ದಂಪತಿಗಳು, ಒಂದು ಗಂಡ ಅಥವಾ ಹೆಂಡತಿ ಅಥವಾ ಪ್ರಿಯಕರ ಮತ್ತು ಆತನ ಪ್ರೇಯಸಿ ಇಬ್ಬರು ಸಹ ಒಂದು ರೂಮ್ನಲ್ಲಿದ್ದಾರೆ. ಇಟ್ ಈಸ್ ಅ ಟೈಮ್ ಆಫ್ ವಾರ್. ಇದು ಒಂದು ಯುದ್ಧದ ಸಮಯವಾಗಿರುತ್ತೆ. ಇಲ್ಲಿ ಆ ಒಂದು ಯುದ್ಧದ ನೆನಪುಗಳನ್ನು ನೆನಪಿಸಿಕೊಂಡು ಹೇಳ್ತಕ್ಕಂತಹ ಒಂದು ರೀತಿಯ ಪದ್ಯವಾಗಿದೆ. ಯುದ್ಧದ ಸಮಯ, ಆ ಒಂದು ಸ್ಥಳದಲ್ಲಿ ಯುದ್ಧ ನಡೀತಾ ಇರಬೇಕಾದ್ರೆ ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳು ಮೂಡುತ್ತೆ ಅಂತಕ್ಕಂತಹದ್ದನ್ನು ಇಲ್ಲಿ W H Auden ರವರು ಬರೆದಿದ್ದಾರೆ. ಇಲ್ಲಿ ಆ ಯುದ್ಧದ ಸಮಯದಲ್ಲಿ ಸೈನಿಕರು ಮನೆಯ ಸುತ್ತು ಓಡಾಡ್ತಾ ಇದ್ದಾರೆ ಗನ್ನುಗಳನ್ನು ಹಿಡ್ಕೊಂಡು ಅಂದಾಗ ಅಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸಿನಲ್ಲಿ ಯಾವ ರೀತಿಯ ಭಾವನೆಗಳ ಮೂಡುತ್ತೆ, ಅವರು ಯಾವ ರೀತಿ ಆ ಒಂದು ಯುದ್ಧದ ಬಗ್ಗೆ, ಸೈನಿಕರ ಬಗ್ಗೆ ಎಷ್ಟು ಭಯಗೊಂಡಿರ್ತಾರೆ ಅಂತಕ್ಕಂತಹ ಭಾವನೆಗಳನ್ನು ಹೇಳ್ತಕ್ಕಂತಹ ಒಂದು ಪದ್ಯವಾಗಿರುತ್ತೆ. ಇಲ್ಲಿ ನೋಡೋದಾದರೆ ಈ ಪದ್ಯವನ್ನು ಬ್ಯಾಲೆಡ್, ಒಂದು ಲಾವಣಿ ರೂಪದಲ್ಲಿ ಬರೆದಿದ್ದಾರೆ. ಬ್ಯಾಲೆಡ್ ಈಸ್ ನಥಿಂಗ್ ಬಟ್ ಎ ಲಾಂಗ್ ನರೇಟಿವ್ ಪೊಯಮ್. ಹಿಯರ್ ದ ಹಸ್ಬೆಂಡ್ ಆ್ಯಂಡ್ ವೈಫ್ ಆರ್ ಹೈಡಿಂಗ್ ಇನ್ ದೇರ್ ಹೌಸ್. ಇಲ್ಲಿ ಒಬ್ಬ ಗಂಡ ಹೆಂಡತಿ ತಮ್ಮ ಮನೆಯಲ್ಲಿ ಅಡಗಿ ಕೂತಿದ್ದಾರೆ ಆ ಯುದ್ಧದ ಭಯದ ವಾತಾವರಣದಲ್ಲಿ. ಅಲ್ಲಿ ಗಂಡ ಹೆಂಡತಿ ಅನ್ನೋದಕ್ಕಿಂತ ಒಬ್ಬ ಪ್ರಿಯಕರ ಮತ್ತು ಪ್ರೇಮಿ, ಇಬ್ಬರು ಪ್ರೇಮಿಗಳು ಅಂತ ಹೇಳಿ ನಾವು ಭಾವಿಸ್ಬೋದು, ಅಥವಾ ಗಂಡ ಹೆಂಡತಿ ಇಬ್ಬರು ಸಹ ಏನಾಗಿದ್ದಾರೆ ಆ ಮನೆಯಲ್ಲಿ ಕುಳಿತಿದ್ದಾರೆ. ಹೇಗೆ ಆ ಸೌಂಡ್ ಕೇಳುತ್ತೆ ಅಂದರೆ ಆ ಮನೆಯ ಸುತ್ತು ಸೈನಿಕರ ಒಂದು ದಂಡು ಬರ್ತಾ ಇದೆ, ಸೈನಿಕರ ಗುಂಪೊಂದು ಬರ್ತಾ ಇದೆ. ಆ ಗುಂಪು ಮಾಡ್ತಕ್ಕಂತಹ ಒಂದು ಶಬ್ದಗಳ ಸೌಂಡ್ಗಳನ್ನು ಕೇಳಿ ಭಯಭೀತರಾಗಿರ್ತಕ್ಕಂತಹ ಆ ಒಂದು ಜೋಡಿಯಲ್ಲಿ ಹೆಣ್ಣು ತನ್ನ ಪ್ರಿಯಕರನನ್ನು "ಓ ವಾಟ್ ಈಸ್ ದಟ್ ಸೌಂಡ್" ಅಂತ ಹೇಳಿ ಕೇಳುವಂತಹ ಒಂದು ಪದ್ಯದ ಸಾಲಿನಿಂದ ಇದು ಪ್ರಾರಂಭವಾಗಿರುತ್ತೆ. "ಹೋ ವಾಟ್ ಈಸ್ ದಟ್ ಸೌಂಡ್? ದ ಲೇಡಿ ಲವ್ ಈಸ್ ಆಸ್ಕಿಂಗ್ ಹರ್ ಲವರ್ ಅಬೌಟ್ ಡ್ರಂಪಿಂಗ್ ಸೌಂಡ್ ಹರ್ಡ್ ಅಟ್ ಎ ಡಿಸ್ಟೆನ್ಸ್." ಇಲ್ಲಿ ಮನೆಯಲ್ಲಿ ಆ ಒಂದು ಲೇಡಿ ಮತ್ತು ಯುವಕ ಇಬ್ಬರು ಸಹ ಕೂತಿದ್ದಾರೆ. ಆ ಮನೆಯ ಸುತ್ತ ಏನಾಗ್ತಾ ಇದ್ದಾರೆ, ಆ ಸೈನಿಕರು ಓಡಾಡ್ತಾ ಇದ್ದಾರೆ. ಆ ಸೈನಿಕರು ಬರಬೇಕಾದರೆ ಬರ್ತಕ್ಕಂತಹ ಡ್ರಮ್ಮಿಂಗ್ ಸೌಂಡನ್ನು ಕೇಳಿಸ್ಕೊಂಡಂತಹ ಆ ಒಂದು ಯುವತಿ ಭಯಭೀತಳಾಗಿ ತನ್ನ ಪತಿ ಅಥವಾ ತನ್ನ ಒಬ್ಬ ಪ್ರಿಯಕರನನ್ನು ಕೇಳ್ತಾಳೆ, "ವಾಟ್ ಈಸ್ ದಟ್ ಸೌಂಡ್? ಏನದು ಸೌಂಡ್?" ಅಂತ ಕೇಳಿದಾಗ ಆ ಪ್ರಿಯಕರ ಹೇಳ್ತಾನೆ, "ದಿಸ್ ಈಸ್ ದಿ ವಾರ್ ಟೈಮ್." ಇದೊಂದು ಯುದ್ಧದ ಸಮಯ. ಯುದ್ಧವಾಗಿರೋದ್ರಿಂದ ಸೈನಿಕರು ಏನು ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ದಾರಿಯಲ್ಲಿ ಸೈನಿಕರು ಬರ್ತಾ ಇದ್ದಾರೆ. ಆ ಸೈನಿಕರು ಬರ್ತಕ್ಕಂತಹ ಒಂದು ಸೌಂಡ್ ಏನಾಗ್ತಾ ಇದೆ, ನಮಗೆ ಈ ರೀತಿ ಕೇಳಿಸ್ತಾ ಇದೆ ಅಂತ ಆ ಯುವಕ ತನ್ನ ಪ್ರಿಯಸಿಗೆ ಹೇಳ್ತಾನೆ. ಬಟ್ ದ ಲೇಡೀಸ್ ಡೌಟ್ ರಿವೀಲ್ಸ್ ಸೆನ್ಸ್ ಆಫ್ ಇನ್ಸೆಕ್ಯೂರಿಟಿ ಇನ್ ದ ಲೈಫ್ ಆಫ್ ಮಾಡರ್ನ್ ಪೀಪಲ್. ಆದರೆ ಇಲ್ಲಿ ಈ ಪದ್ಯ ಬೇರೊಂದು ಅರ್ಥವನ್ನು ಹೇಳ್ತಾ ಹೋಗುತ್ತೆ. ಆ ಶಬ್ದವನ್ನು ಕೇಳಿಸ್ಕೊಂಡಂಥ ಯುವತಿ ಏನು ಶಬ್ದ ಅಂತ ಕೇಳಿದಾಗ ಪ್ರಿಯಕರ ಹೇಳ್ತಾ ಇದ್ದಾನೆ, ಸೋಲ್ಜರ್ಸ್ ಬರ್ತಾ ಇದ್ದಾರೆ ಅಂತ. ಬಟ್ ಅಲ್ಲಿ ಇನ್ನೊಂದು ಮುಖ ಏನು ಹೇಳ್ತಾ ಇದೆಯಪ್ಪ ಅಂದರೆ, ಇಟ್ ಈಸ್ ಆ ಯುವತಿಗೆ ರಕ್ಷಣೆ ಇಲ್ಲ ಈ ಆಧುನಿಕ ವ್ಯಕ್ತಿಗಳ ಮಧ್ಯದಲ್ಲಿ. ಆ ಯುವತಿ ಆ ಒಂದು ಒಳ ಮನಸ್ಸು ನಿನಗೇನೋ ಒಂದು ಅಪಾಯ ಬರ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದೆ ಅಂತಕ್ಕಂತಹ ಒಂದು ಅರ್ಥವನ್ನು ಸಹ ಈ ಪದ್ಯ ಕೊಡ್ತಾ ಹೋಗುತ್ತೆ. ಮುಂದುವರೆದು ಮತ್ತೆ ಆ ಯುವತಿ ಕೇಳ್ತಾಳೆ, "ವಾಟ್ ಈಸ್ ದಟ್ ಸೌಂಡ್?" ಮತ್ತೆ ಏನೋ ಸೌಂಡ್ ಕೇಳ್ತಾ ಇದೆ ಅಂತ ಹೇಳಿದಾಗ ಆ ಯುವಕ ಹೇಳ್ತಾನೆ, "ಆ ಸೈನಿಕರು ಗಾಯಗೊಂಡ್ಬಿಟ್ಟಿದ್ದಾರೆ, ಅವರು ಕುದುರೆಗಳಲ್ಲಿ ಬರ್ತಾ ಇದ್ದಾರೆ, ಕುದುರೆಗಳಿಂದ ಇಳಿದು ಒಬ್ಬ ಡಾಕ್ಟರ್ನ ಬಳಿ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾ ಇದ್ದಾಳೆ. ದೇ ಆರ್ ಆಲ್ ವೂಂಡೆಡ್ ಸೋಲ್ಜರ್ಸ್. ಅವರೆಲ್ಲರೂ ಗಾಯಗೊಂಡಿರ್ತಕ್ಕಂತಹ ಸೈನಿಕರಾಗಿದ್ದಾರೆ. ಅವರು ಡಾಕ್ಟರ್ನ ಬಳಿ ಒಂದು ಚಿಕಿತ್ಸೆ ಪಡೆಯೋದಕ್ಕೋಸ್ಕರ ಬರ್ತಾ ಇರಬಹುದು. ದೇ ಆರ್ ಆಲ್ ವಿಯರಿಂಗ್ ರೆಡ್ ಡ್ರೆಸ್. ಅವರೆಲ್ಲರೂ ಸಹ ರೆಡ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ಅಂತ. ಅಂದರೆ ರೆಡ್ ಅಂದಾಗ ಅದು ಏನು ಸಿಂಬಲೈಸ್ ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ
ಅರ್ಥ ಮಾಡ್ಕೊಳ್ಬಹುದು. ಆ ಕೆಂಪು ಬಣ್ಣದ ಯೂನಿಫಾರ್ಮ್ನಲ್ಲಿ ಆ ಸೈನಿಕರು ಬರ್ತಾ ಇದ್ದಾರೆ. ಎರಡನೇ ಬಾರಿ ಓ ವಾಟ್ ಈಸ್ ದಟ್ ಸೌಂಡ್ ಅಂತ ಕೇಳಿದಾಗ ಆ ಸೈನಿಕರು ಬಹಳ ಹತ್ತಿರ ಬಂದಿರ್ತಾರೆ ಆ ಮನೆಗೆ. ಆಗ ಆ ಪ್ರಿಯಕರ ತನ್ನ ಗೆಳತಿಗೆ ಹೇಳ್ತಕ್ಕಂಥದ್ದು, ಆ ಸೈನಿಕರು ಗಾಯಗೊಂಡಿದ್ದಾರೆ, ಅವರು ಟ್ರೀಟ್ಮೆಂಟ್ಗಾಗಿ ಡಾಕ್ಟರ್ನ ಹುಡ್ಕೊಂಡು ಬರ್ತಾ ಇದ್ದಾರೆ, ಅವರ ಕುದುರೆಗಳ ಸದ್ದು ಆ ರೀತಿ ನಮಗೆ ಕೇಳ್ತಾ ಇದೆ ಅಂತ ಆಕೆಯನ್ನು ಆತ ಸಂತೈಸ್ತಾನೆ. ಆಕೆ ಕೇಳ್ತಾಳೆ, ವೆದರ್ ದ ಸೋಲ್ಜರ್ಸ್ ಲುಕಿಂಗ್ ಫಾರ್ ಅನ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಟು ಗಿವ್ ಸರ್ವಿಸ್ ಟು ದೆಮ್. ಹಾಗಾದರೆ ಆ ಸೋಲ್ಜರ್ಸ್ ಗಾಯಗೊಂಡಿರ್ತಕ್ಕಂತಹ ಆ ಸೈನಿಕರು ಏನು ಮಾಡ್ತಾಯಿದ್ದಾರೆ, ಅವರಿಗೆ ಯಾರಾದರೂ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್ ಕಡೆಯಿಂದ ಏನಾದರೂ ಚಿಕಿತ್ಸೆ ಪಡೆಯೋದಕ್ಕೆ ಅವರು ಬರ್ತಾ ಇದ್ದಾರಾ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾಳೆ. ಆದರೆ ಆ ಯುವಕ ಹೇಳ್ತಾನೆ, ಇಲ್ಲ, ಅದು ಆ ರೀತಿಯಲ್ಲ, ಯಾಕೆಂದರೆ ಅವರು ಅಲ್ಲಿರ್ತಕ್ಕಂಥ ಚರ್ಚನ್ನು ಪಾಸ್ ಮಾಡಿ ಮುಂದೆ ಹೊರಟೋಗಿದ್ದಾರೆ ಅಂತ. ಅಂದರೆ ಈ ಸಾಲಿನ ಅರ್ಥ ಏನು ಹೇಳುತ್ತಪ್ಪ ಅಂದರೆ, ಕೆಲವು ಕೆಟ್ಟ ವ್ಯಕ್ತಿಗಳೀಗ ನಮ್ಮ ನಡುವೆ ಇದ್ದಾರೆ, ಅವರಿಗೆ ಒಳ್ಳೆಯ ವ್ಯಕ್ತಿಗಳು ಏನಾದರೂ ಮಾರ್ಗದರ್ಶನ ಮಾಡ್ತಾರೆ ಅಂದರೆ ಅವರು ಅದನ್ನ ಪಡೆಯೋದಕ್ಕೆ ಸಿದ್ಧರಿರೋದಿಲ್ಲ, ಅದನ್ನು ಮೀರಿ ಮುಂದೆ ಹೋಗ್ತಾರೆ ಅಂತ. ಸಿ ಲುಕ್ ಅಟ್ ದ ಲೈನ್ ಇಟ್ಸ್ ಸೇಯಿಂಗ್ ದ ಪೊಯೆಟ್ ಹಿಯರ್ ಇಂಡೈರೆಕ್ಟ್ಲಿ ಕ್ವಶನಿಂಗ್ ದ ರಿಲಿಜಿಯಸ್ ಫೇತ್ ಆಫ್ ಮಾಡರ್ನ್ ಪೀಪಲ್ ಆ್ಯಂಡ್ ಇನ್ಎಬಿಲಿಟಿ ಆಫ್ ರಿಲಿಜಿಯನ್ ಟು ಸಿವಿಲೈಸ್ ಆರ್ ಕ್ಯೂರ್ ದೆಮ್. ಅಂದರೆ ಇಲ್ಲಿ ಆ ಮೌಲ್ಯಗಳನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅಂತ. ಈ ಮಾಡರ್ನೈಸೇಷನ್ ಅಂತ ಏನಿದೆ ಅದು ಕೆಲವು ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಮುಂದೆ ಹೋಗ್ತಾರೆ ಅಂತ. ಇಲ್ಲಿ ಆ ಪ್ರಿಯಕರ ಕೂಡ ಅದನ್ನೇ ತನ್ನ ಪ್ರೇಯಸಿಗೆ ಹೇಳ್ತಾ ಇದ್ದಾನೆ. ಅವರು ಯಾರನ್ನು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ನ ಹುಡುಕ್ತಾ ಇಲ್ಲ, ಯಾಕಂದರೆ ಅವರು ಆ ಚರ್ಚಲ್ಲೇ ಅವ್ರಿಗೆ ಬೇಕಾಗಿರತಕ್ಕಂಥ ಒಳ್ಳೆ ವ್ಯಕ್ತಿ ಇದ್ದ ಅವರನ್ನು ಗೈಡ್ ಮಾಡೋದಕ್ಕೆ. ಬಟ್ ಅವರನ್ನು ಅವರು ಹೋಗಿ ಸೇರದೆ ಅವರು ಏನಾಗ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆ್ಯಂಡ್ ಆ ಆರ್ಮಿ ಏನಾಯಿತು, ಇನ್ನೂ ಸ್ವಲ್ಪ ಹತ್ತಿರಕ್ಕೆ ಬರ್ತಾ ಇದೆ. ಅವರ ಮನೆಯ ಬಹಳ ಸಮೀಪಕ್ಕೆ ಬಂದಾಗ ಮತ್ತೆ ಆಕೆ ಕೇಳ್ತಾಳೆ, ಓ ವಾಟ್ ಈಸ್ ದಟ್ ಸೌಂಡ್, ಏನದು ಶಬ್ದ ಹೆಚ್ಚಾಯ್ತಲ್ಲ ಅಂತ ಕೇಳಿದಾಗ ಆ ಶಬ್ದ ಹತ್ತಿರಕ್ಕೆ ಬಂದ ಹಾಗೆ ಆಕೆ ಬಹಳ ಭಯಪಡ್ತಾಳೆ. ಭಯಪಟ್ಟು ತನ್ನ ಪ್ರಿಯಕರನ್ನ ಕೇಳ್ಕೊತಾಳೆ, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡ, ನನ್ನ ಜೊತೆಯಲ್ಲೇ ಇರು ಅಂತೇಳಿ ಅಂಗಲಾಚಿ ಕೇಳ್ಕೊಳ್ತಾಳೆ. ಆದರೆ ಆ ಲವರ್ ಏನು ಮಾಡ್ತಾನೆ, ಆಕೆಯನ್ನು ಬಿಟ್ಟು ಓಡೋಗೋಕ್ಕೆ ಟ್ರೈ ಮಾಡ್ತಾನೆ. ಯಾಕಂದರೆ ಸೈನಿಕರು ಬಂದಾಗ ಅಲ್ಲಿ ಅಮಾಯಕರ ಬಲಿ ಸಹ ಆಗಬಹುದು. ಅದರಿಂದ ಭಯಗೊಂಡಂತಹ ಪ್ರಿಯಕರ ಏನು ಮಾಡ್ತಾನೆ, ಆಕೆಯನ್ನು ಬಿಟ್ಟು ಓಡೋಕ್ಕೆ ಹೋದಾಗ ಆಕೆ ಕೇಳ್ತಾಳೆ, ನೀನು ನನಗಿಷ್ಟೆಲ್ಲ ಪ್ರಾಮಿಸ್ ಮಾಡಿದ್ದೆ, ನಾನು ನಿನ್ನ ಜೀವನ ಪರ್ಯಂತ ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿ ಬಹಳಷ್ಟು ಆಶ್ವಾಸನೆಗಳನ್ನು ಕೊಟ್ಟಿದ್ದೆ, ಪ್ರಾಮಿಸನ್ನು ಮಾಡಿದೆ, ಇಷ್ಟೇನಾ, ನನ್ನನ್ನು ಕಡೆಗಣಿಸಿ ಓಡ್ತಾ ಇದೀಯಾ, ನೀನು ಮಾಡಿದಂಥ ಎಲ್ಲ ಒಂದು ಪ್ರಾಮಿಸ್ಗಳು, ಆಣೆಗಳು ಅಥವಾ ಆ ನಂಬಿಕೆಗಳೆಲ್ಲ ಸುಳ್ಳ ಅಂತಕ್ಕಂಥ ಮಾತನ್ನು ಆಕೆ ಅಲ್ಲಿ ಹೇಳ್ತಾಳೆ. ಕೇಳಿಕೊಂಡು ಪರಿಪರಿಯಾಗಿ ತನ್ನ ಜೊತೆ ಇರುವಂಥ ಕೇಳಿಕೊಂಡಾಗಲೂ ಸಹ ಆತ ಅಲ್ಲಿರೋದಿಲ್ಲ. ಆ ಪ್ರಿಯಕರ ಏನು ಮಾಡ್ತಾನೆ, ಆಕೆಯನ್ನು ಒಂಟಿಯಾಗಿ ಬಿಟ್ಟು ಅಲ್ಲಿಂದ ಹೊರಡೋಗ್ತಾನೆ. ಈ ಒಂದು ಪದ್ಯದ ಕೊನೆಯ ಸಾಲುಗಳು ಇದು ಬೇರೆ ರೀತಿಯ ಒಂದು ಅರ್ಥವನ್ನು ಇಲ್ಲಿ WH ಆಡನ್ರವರು ಕೊಡ್ತಾ ಇದ್ದಾರೆ. ಆ ಲಾಸ್ಟ್ ಲೈನನ್ನು ನೋಡಿದಾಗ, ದ ಲವರ್ ಯೂಸ್ ಇಟ್ ಟು ಟರ್ಮ್ ಡಿಯರ್, ವಾಟ್ ಡಸ್ ಇಟ್ ರಿಯಲಿ ಮೀನ್, ವಿ ಕೆನಾಟ್ ಜಡ್ಜ್ ದ ಟ್ರೂ ನೇಚರ್ ಆಫ್ ದ ಮಾಡರ್ನರ್ಸ್. ಅಂದರೆ ಈ ಆಧುನಿಕ ಯುಗದಲ್ಲಿ ಯಾರಲ್ಲಿ ನಿಜವಾದಂತಹ ಗುಣಗಳು ಕಾಣಸಿಗೋದಿಲ್ಲ, ಎಲ್ಲವೂ ಮುಖವಾಡದ ರೀತಿ ನಮಗೆ ಕಾಣ್ತಾ ಇರ್ತಾರೆ, ನಮಗೆ ಬೇಕಾದ ಮುಖವಾಡವನ್ನು ಧರಿಸಿರ್ತಾರೆ, ನಮಗೆ ಒಂದು ರೀತಿ ನಂಬಿಕೆಯನ್ನು ಹುಟ್ಟಿಸುವ ರೀತಿಯಲ್ಲೇ ಮಾತಾಡ್ತಾ ಇರ್ತಾರೆ. ಆದರೆ ನಿಜವಾದ ಕಷ್ಟ ಕಾಲದಲ್ಲಿ ಅವರು ನಮ್ಮ ಜೊತೆಗಿರೋದಿಲ್ಲ, ನಮ್ಮನ್ನು ಬಿಟ್ಟು ಓಡೋಗ್ತಾರೆ. ಯಾರೊಬ್ಬರು ಸಹ ಇಲ್ಲಿ ಒಂದು ರೀತಿಯ ಒಂದು ನಿಯತ್ತು ಅಂತ ಹೇಳ್ತಾರಲ್ಲ, ಆ ರೀತಿ ಇರೋದಿಲ್ಲ. ಅಥವಾ ಹೇಳಿದ ಹಾಗೆ ಕೊನೆಯವರೆಗೂ ನಮ್ಮನ್ನು ಕೈ ಹಿಡಿದು ನಿಲ್ಲೋರಿಲ್ಲ, ಯಾರಲ್ಲೂ ಸಹ ಒಂದು ಶಿಸ್ತು ಅಂತಕ್ಕಂಥದ್ದಿಲ್ಲ. ದೇ ಆರ್ ಆಲ್ ಜಸ್ಟ್ ಆ್ಯಕ್ಟಿಂಗ್. ಸಮಯವನ್ನು ಗೆಲ್ಲೋದಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಒಂದು ರೀತಿ ಆ್ಯಕ್ಷನ್ ಮಾಡ್ತಾ ಇದ್ದಾರೆ, ನಮಗೆ ಪ್ರೀತಿ ಪಾತ್ರರಾಗಿ ಕಾಣ್ತಾ ಇದ್ದಾರೆ ಹೊರತು ನಮ್ಮ ಕಷ್ಟ ಕಾಲದಲ್ಲಿ ಅವರು ನಮ್ಮಲ್ಲಿ ಇರೋದಿಲ್ಲ. ಮಾಡರ್ನರ್ಸ್ ಅಂದಾಗ ಈ ಆಧುನಿಕದ ಯುಗದ ಜನರಲ್ಲಿ ಈ ರೀತಿಯ ಕ್ವಾಲಿಟೀಸ್ ಇರುತ್ತೆ. ಆದ್ದರಿಂದ ನಾವು ಯಾರನ್ನೇ ಆಯ್ಕೆ ಮಾಡ್ಕೋಬೇಕಾದ್ರೆ ಸರಿಯಾಗಿ ನೋಡಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ದ ಲಾಸ್ಟ್ ಲೈನ್ ಇಟ್ ಸೇಸ್, ಪರ್ಹ್ಯಾಪ್ಸ್ ದ ಲೇಡಿ ಡಸ್ ನಾಟ್ ನೋ, ಡೋಂಟ್ ಜಡ್ಜ್ ಎ ಬುಕ್ ಬೈ ಇಟ್ಸ್ ಕವರ್. ನೋಡಿ, ಆ ಲೈನ್ ನಮಗೆ ನಿಜವಾಗಲೂ ಈ ಪದ್ಯದ ಒಂದು ಒಳ ಅರ್ಥವನ್ನು ತಿಳಿಸುತ್ತೆ. ಯಾರನ್ನೂ ಸಹ ನಾವು ಕವರನ್ನು ನೋಡಿ, ಫ್ರಂಟ್ ಪೇಜನ್ನು ನೋಡಿ ನಂಬಬಾರ್ದು ಅಂದಾಗ ಬರೀ ಅವರ
ಮುಖ, ಅವರ ಮಾತುಗಳನ್ನು ನೋಡಿ ನಾವು ನಂಬಬಾರದು, ಯಾಕಂದರೆ ಮೋಸ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ಆ ಸೈನಿಕರು ಮನೆಯ ಬಳಿ ಬರ್ತಾ ಇದ್ದಾರೆ, ಹತ್ರಕ್ಕೆ ಬರ್ತಾ ಇದ್ದಾರೆ ಅಂದಾಗ ಆ ಹುಡುಗಿ ಏನು ಮಾಡ್ತಾಳೆ, ಆ ಪ್ರೇಯಸಿ ಗೆಳತಿ ಆತನನ್ನು ಕೇಳ್ಕೊತಾಳೆ, ನನ್ನನ್ನು ಬಿಟ್ಟು ಹೋಗಬೇಡ ಅಂದಾಗ ಆತ ಏನು ಮಾಡ್ತಾನೆ, ಅಲ್ಲಿಂದ ಆಕೆಯನ್ನು ಕಡೆಗಣಿಸಿ ಆಕೆಯನ್ನು ಬಿಟ್ಟು ಓಡೋಗ್ತಾನೆ. ಅಂದಾಗ ಇದರ ಅರ್ಥ ಏನು ಅಂದರೆ, ನಾವು ನಂಬತಕ್ಕಂತಹ ವ್ಯಕ್ತಿಗಳು ಕಡೆಯವರೆಗೂ ನಮ್ಮ ಜೊತೆಯಲ್ಲಿ ಇರ್ತಾರ, ಅಂತಹ ವ್ಯಕ್ತಿಗಳನ್ನು ನಂಬಬೇಕು. ಅದು ಬಿಟ್ಟು ನಮ್ಮನ್ನು ಬಣ್ಣದ ಮಾತುಗಳಿಂದ ನಮ್ಮನ್ನು ಮೋಡಿಗೊಳಿಸಿ ಕಷ್ಟದ ಸಮಯದಲ್ಲಿ ಅದನ್ನು ಎದುರಿಸದೆ ಓಡೋಗ್ತಕ್ಕಂಥ ವ್ಯಕ್ತಿಗಳನ್ನು ನಾವು ನಂಬಬಾರದು ಅಂತಕ್ಕಂಥ ಅರ್ಥವನ್ನು ಈ ಪದ್ಯ ನಮಗೆ ತಿಳಿಸ್ಕೊಡುತ್ತೆ. ಸಿ ದ ಲಾಸ್ಟ್ ಲೈನ್ ಸೇಸ್, ಡೋಂಟ್ ಜಡ್ಜ್ ಎ ಬುಕ್ ಬೈ ಇಟ್ಸ್ ಕವರ್. ಯಾವುದೇ ಒಂದು ಬುಕ್ಕನ್ನು ಅದರ ಫ್ರಂಟ್ ಪೇಜನ್ನು ನೋಡಿ ನಾವು ಮಾರಿ ಹೋಗ್ಬಾರ್ದು, ಮೀನ್ಸ್ ಅದಕ್ಕೆ ಆಕರ್ಷಿತರಾಗಬಾರ್ದು. ಆ ಬುಕ್ನ ಒಳಗೆ ಏನಿದೆ, ಅದು ಯಾವ ಒಂದು ಅಂಶಗಳನ್ನು ನಮಗೆ ತಿಳಿಸ್ಕೊಡುತ್ತೆ, ಅದರಿಂದ ಸಿಗ್ತಕ್ಕಂತಹ ಒಂದು ವ್ಯಾಲ್ಯೂಗಳೇನು, ಅದರಿಂದ ಸಿಗ್ತಕ್ಕಂಥ ನಾಲೆಡ್ಜ್ ಏನು ಅನ್ನೋದನ್ನು ನಾವು ಅರಿತು ಅದನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ಒಬ್ಬ ವ್ಯಕ್ತಿಯನ್ನು ನಾವು ನಂಬಬೇಕಾದ್ರೆ ಆತನ ಮಾತು, ಮುಖವನ್ನು ನೋಡಿ ನಾವು ಮೋಡಿಗೆ ಬೀಳಬಾರ್ದು. ಆತನ ನಿಜವಾದ ಗುಣ ಏನು, ಆತ ನಮಗೆ ಎಲ್ಲಿಯವರೆಗೂ ನಮ್ಮ ಜೊತೆ ಇರ್ತಾನೆ ಅನ್ನೋದನ್ನು ನೋಡಿ ನಾವು ನಂಬಬೇಕು ಅಂತಕ್ಕಂತಹ ಒಂದು ಸ್ಟ್ರಾಂಗ್ ಮೆಸೇಜ್ನೊಂದಿಗೆ W H ಆಡೆನ್ರವರು ಈ ಒಂದು ಪದ್ಯ ಓ ವಾಟ್ ಈಸ್ ದಟ್ ಸೌಂಡ್ ಅಂತಕ್ಕಂತಹ ಪದ್ಯವನ್ನು ಬರೆದಿರ್ತಾರೆ. ಇದು ಈ ಪದ್ಯದ ಕನ್ನಡದ ಒಂದು ಸಾರಾಂಶವಾಗಿರುತ್ತೆ. ಸ್ನೇಹಿತರೆ, ಇದು ನಿಮಗೆ ನಾನು ಈ ಪದ್ಯದ ಒಂದು ಅರ್ಥವನ್ನು ಬಹಳ ಸರಳವಾಗಿ ತಿಳಿಸಲು ಪ್ರಯತ್ನಪಟ್ಟಿದ್ದೇನೆ. ಐ ಹೋಪ್ ನಿಮಗೆ ಇದು ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಆ್ಯಂಡ್ ಲಿಸನ್ ದಿಸ್ ಸಮರಿ.